ಸುಖ ಹೇಗಿರ್ತದೆ? ಈಗ ನಾನು ಒಂದು ವಸ್ತುವನ್ನು ನೋಡ್ತೇನೆ, ನೋಡಿದಾಗ ವಸ್ತುವಿಗೂ ನನ್ನ ಮನಸ್ಸಿಗೂ ಸಂಬಂಧ ಉಂಟಾಗ್ತದೆ. ನನಗೆ ಆ ವಸ್ತು ಹಿಡಿಸ್ತಿತ್ತು ಅಂದರೆ ಒಂದು ಥರ ಸುಖ ಆಗ್ತದೆ. ಅಂದರೆ ಸುಖ ಆಗಬೇಕಾದರೆ ಒಂದು ವಸ್ತು ಬೇಕಾಗ್ತದೆ. ಆ ವಸ್ತುವಿನ ಬಗೆಗೆ ನಮ್ಮಲ್ಲಿ ಒಂದು ಇಚ್ಛೆ ಅಥವಾ ಪ್ರೇಮ ಬೇಕಾಗ್ತದೆ. ಯಾವ ವಸ್ತುವನ್ನು ನಾವು ಇಚ್ಛಿಸ್ತೇವಿ ಆ ವಸ್ತು ಸಿಕ್ತು ಅಂದರೆ ಅದನ್ನು ನೋಡೋದರಿಂದ, ಅದನ್ನು ಅನುಭವಿಸೋದರಿಂದ ನನಗೆ ಸುಖ ಆಗ್ತದೆ. ಸುಖದಲ್ಲೇನದ? ಮನಸ್ಸದ, ಇಂದ್ರಿಯಗಳಿವೆ, ಆ ಬಳಿಕ ಹೊರಗೆ ವಸ್ತುಗಳಿವೆ. ಹೊರಗೆ ಒಂದು ಹೂವ, ನೋಡ್ಲಿಕ್ಕೆ ಒಂದು ಕಣ್ಣ, ಒಳಗೆ ಒಂದು ಅನುಭವಿಸೋದಕ್ಕೆ ಮನಸ್ಸ. ಈ ಮೂರೂ ಯಾವಾಗ ಕೂಡಿಕೋತಾವಲ್ಲ ಆವಾಗ ಸುಖ ಅನ್ನಿಸ್ತ. ಹೀಗೇನು ವಸ್ತು ಸಂಪರ್ಕ ಬರ್ತದೆ, ಆ ಸಂಪರ್ಕ ಬಹಳ ಹೊತ್ತು ಇರುವುದಿಲ್ಲ. ಆದ್ದರಿಂದ ಸುಖ ಅನ್ನೋದು ಬಹಳ ಹೊತ್ತು ಇರೋದಿಲ್ಲ. ಯಾವಾಗ ಇಚ್ಛೆ ಒಂದು ಪೂರ್ಣ ಆಗ್ತದೋ ಆವಾಗ ಕೆಲವು ಕ್ಷಣ ಸುಖ ಆಗ್ತದೆ. ಯಾವಾಗ ಇಚ್ಛೆ ಪೂರ್ಣ ಆಯಿತೋ, ಅದು ಮುಗಿದು ಹೋಯಿತೋ, ವಸ್ತು ದೂರ ಆಯಿತೋ, ಸುಖ ನಿಂತು ಹೋಗ್ತದೆ. ಮಾತ್ರ ಸ್ಪರ್ಶಾಸ್ತು ಕೌಂತೆಯ ಶೀತ ಉಷ್ಣ ಸುಖ ದುಃಖದಾಹ ಆಗಮ ಅಪಾಯಿನಾಹ. ಎಷ್ಟು ಚೆನ್ನಾಗಿ ಹೇಳ್ತ. ಸುಖ ದುಃಖಗಳು ಬರ್ತಾವ ಹೋಗ್ತಾವ. ಸುಖ ಬರ್ತದ, ಸುಖ ಹೋಗ್ತದ. ಇದು ಹೊರಗೆ. ಒಳಗೆ ಮನಸ್ಸು ಸುಖವನ್ನು ಅನುಭವಿಸ್ತದ. ಸುಖದ ತೆರೆ ಮನಸ್ಸಿನಲ್ಲಿ ಏಳ್ತದ, ಅದನ್ನು ನಾವು ಅನುಭವಿಸ್ತೇವೆ. ಯಾವುದೋ ತೆರೆ ಎದ್ದಾಗ ಅದು ಖಾಯಂ ಇರೋದಿಲ್ಲ. ಎಂಥ ದೊಡ್ಡ ತೆರೆ ಎದ್ದರೂ ಅದು ಅಡಗ್ತದೆ. ಹಾಗೆ ಸುಖ ಅನ್ನೋದೊಂದು ತೆರೆ, ಅದಕ್ಕೆ ಸಂಬಂಧಪಟ್ಟ ದುಃಖ ಅನ್ನೋದೊಂದು ತೆರೆ. ಈ ಸುಖ ದುಃಖ ಅನ್ನುವ ತೆರೆಗಳು ಏಳ್ತಾವ ಮತ್ತೆ ಅಡಗ್ತಾವ. ಇಂಥ ಒಂದು ತೆರೆಯನ್ನು ಸಹಿತ, ಇದು ಸುಖದ ತೆರೆ ಅದ, ಇದನ್ನು ಈಗ ಇಟ್ಕೋಬೇಕು ಅಂತ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಆಗೋದಿಲ್ಲ. ಈಗ ತಮಗೆ ಹಸುವಾಗಿರ್ತದೆ. ಹಸುವಾದಾಗ ಒಂದಿಷ್ಟು ಅಲ್ಲಿ ತಂದು ಇಡ್ತಾರೆ ಒಂದು ಆಹಾರ. ನಾವು ಎಷ್ಟೇ ಚಲೋ ಆಹಾರ ಇರಲಿ, ಹಸು ಇರೋವರೆಗೆ ಅದು ರುಚಿ ಅನ್ನಿಸ್ತದೆ. ಹಸುವ ಇದ್ದಾಗ ಬಹಳ ಬಹಳ ಸುಖ ಅನ್ನಿಸ್ತದೆ. ಯಾವಾಗ ಹಸು ಮುಗಿತೋ, ಊಟ ಆಯಿತೋ, ಅವಾಗ ಇನ್ನು ಬೇಕಾದ್ದು ತಂದಿಟ್ಟರೂ ಸಹಿತ ನಮಗೆ ಮತ್ತೆ ಸುಖ ಕೊಡ್ತದಂತಿಲ್ಲ. ಯಾಕೆ? ಸುಖ ಕೊಡುವಂಥ ಅಂಶ ಹೋಯಿತು. ಏನಿತ್ತು ಸುಖದ ಅಂಶ? ಹಸಿವಾಯಿತ್ತು. ಹಸಿವ ಇರೋವರೆಗೆ ಆಹಾರ, ನೇರಡಿಕೆ ಇರುವವರೆಗೆ ನೀರ ಸುಖ ಕೊಡ್ತಾವೆ ನಮಗೆ. ಪೂರ್ಣ ನೇರಡಿಕೆ ಹೋಗ್ಯದ, ನೀರಡಿಕೆನೇ ಇಲ್ಲ, ಎಷ್ಟು ನೀರಿಟ್ಟರೆ? ಹಾಗೆ ಕಾವು ಬಹಳ ಆಗಿತ್ತಂದ್ರೆ ಸ್ವಲ್ಪ ತಂಪ ಸಿಕ್ತು ಅಂದರೆ ಸುಖ ಆಗ್ತದೆ.
ತಂಪು ಬಹಳ ಆಗಿತ್ತು ಅಂದರೆ ಒಂದಿಷ್ಟು ಕಾವ ಸಿಕ್ತು ಅಂದರೆ ಸುಖ ಆಗ್ತದೆ. ಅಂದರೆ ಸುಖ ಹಲವಾರು ಸಂಗತಿಗಳ ಮೇಲೆ ಅವಲಂಬಿಸಿರ್ತದೆ, ಅದು ಬಹಳ ಹೊತ್ತು ಇರೋದಿಲ್ಲ, ಬಹಳ ಹೊತ್ತು ಇರೋದಿಲ್ಲ. ಯಾವಾಗ ಸ್ಪರ್ಶ ಆಯಿತೋ ಸುಖ, ಸ್ಪರ್ಶ ಹೋಯಿತೋ ಸುಖ ಹೋಯಿತು. ನಾನು ಹಿಂಗೆ ಮುಟ್ಟದೆ ಸುಖ ಆಯ್ತು, ಬಿಟ್ಟೆ ಸುಖ ಹೋಯ್ತು, ನೋಡಿದೆ ಒಂದು ಕ್ಷಣ ಸುಖ ಆಯ್ತು, ನೋಡೋದು ನಿಂತು ಕ್ಷಣ ಹೋಯ್ತು, ಸುಖದ ಕ್ಷಣ ಹೋಯ್ತು. ಅಂದರೆ ಸುಖ ಅನ್ನೋದು ಶಾಶ್ವತ ಅಲ್ಲ. ಸುಖ ಅನ್ನೋದು ಮನಸ್ಸಿನ ಇಚ್ಛೆಯ ಮೇಲೆ, ಮನಸ್ಸಿನ ಪ್ರೇಮದ ಮೇಲೆ, ವಸ್ತುಗಳ ಮೇಲೆ ಮತ್ತು ಇಂದ್ರಿಯಗಳ ಮೇಲೆ ಅವಲಂಬಿಸಿಕೊಂಡಿರ್ತದೆ. ಅವಲಂಬಿಸಿರ್ತದೆ. ಸುಮ್ಮನೆ ಒಂದಿಷ್ಟು ಏನಾದರೂ ಆಗಿರ್ತದೆ, ಆಗಿರೋದಿಲ್ಲ, ತುರಿಸ್ತೇವೆ. ಸುಮ್ಮನೆ ಈಗ ತುರಿಸಿದ್ರೆ ಎಷ್ಟು ಸುಖ ಅನ್ನಿಸ್ತದೆ, ಏನಿಲ್ಲಲ್ಲೇ. ಈಗ ತುರಿಸಿದ್ರೆ ಸುಖ ಅನ್ನಿಸ್ತದೆ, ಬಿಟ್ಟರೆ ಸುಖ ಹೋಗೇ ಬಿಡ್ತದ. ಇಲ್ಲೇನು ತುರಿಸಿದ್ರೆ ಸುಖ ಆಗ್ತದೆ ಆ ಕ್ಷಣ ಅಷ್ಟೇ, ಬಿಟ್ಟ ಕ್ಷಣವೇ ಸುಖದ ತೆರೆ ಅಡಿಗೆ ಹೋಗ್ತದೆ. ಜೀವನದಾಗ ಸುಖಗಳೆಲ್ಲ ಹೀಗೆ, ಎಲ್ಲ ಸುಖನೂ ಹೀಗೆ. ಎಷ್ಟು ಆನಂದಿರ್ತದೆ, ಒಂದು ಹೊಸ ಚಪ್ಪಲ್ ತಗೊಂಡಾಗ ಏನು ಮಸ್ತಿರ್ತದ, ಏನು ಆನಂದಿರ್ತದೆ. ಹಾಕ್ಕೊಂಡು ಮನೆಗೆ ಹೋಗ್ತಾ ಇರುವಾಗ ನಾಲ್ಕು ಜನ ನೋಡಬೇಕು ಅನ್ನಿಸ್ತಿರ್ತದೆ, ಅಷ್ಟು ಸುಖ. ಒಂದು ನಾಲ್ಕು ದಿವಸ ವಾದ ಬಳಿಕ ಹೋಯ್ತ, ಅಷ್ಟು ಸುಖ ಮತ್ತೆ ಮತ್ತೆ ಆಗ್ತದೆ, ಆಗೋದಿಲ್ಲ. ಅಂದರೆ ಸುಖ ಯಾವಾಗಲೂ ಕ್ಷಣಿಕ ಕ್ಷಣಿಕ ಕ್ಷಣಿಕವಾಗಿರ್ತದೆ. ಕ್ಷಣ ಕ್ಷಣ ಬರುವಂಥ ಸುಖಗಳ ಕ್ಷಣಗಳು ಹೆಚ್ಚಾದವು ಅಂದರೆ ಜೀವನ ಸುಖ ಅನ್ನಿಸ್ತದೆ, ಕ್ಷಣಗಳು ಕಡಿಮೆ ಆದರೆ ಜೀವನ ಸುಖ ಅನ್ನಿಸೋದಿಲ್ಲ. ನಮ್ಮ ಇಚ್ಛಾ ಏನಿರ್ತದಂದರೆ ಸುಖವನ್ನು ಶಾಶ್ವತ ಸಾಧ್ಯ ಆದರೆ ಮಾಡಬೇಕು ಅಂತಿರ್ತದೆ, ಆಗುವುದಿಲ್ಲ, ಆಗುವುದಿಲ್ಲ. ಒಂದು ಹುಡುಗ ಇರ್ತದೆ ಮನೆಯಾಗ, ಅವನಿಗೆ ಒಂದು ಹೊಸದೊಂದು ಗೊಂಬೆ ತಂದು ಹಿಂಗೆ ಕೊಡಿ, ಏನು ಪ್ರೀತಿಸ್ತದೆ, ಅದಕ್ಕೆ ಎಷ್ಟು ಸಂತೋಷ ಆಗ್ತದೆ. ಇಟ್ ಫರ್ಗೆಟ್ಸ್ ಇಟ್ಸ್ ಮದರ್. ಇಲ್ಲೇನು ತಾಯಿಯನ್ನೇ ಮರೆತು ಬಿಡ್ತದೆ, ಅಷ್ಟು ಸುಖ ಆಗ್ತದೆ. ಅದನ್ನು ಹಿಡ್ಕೊಂಡೇ ಮಲಗುತ್ತದೆ, ಆದರೆ ಎಷ್ಟೊತ್ತ. ಮುಂದೆ ಒಂದು ಸಮಯ ಬರ್ತದೆ, ಅದು ಆಗಿ ಬರುವುದಲ್ಲ, ಅದಕ್ಕೆ ಹಿಂಗೆ ಒಗೆದು ಬಿಡ್ತದೆ, ಅದು ಮುಗೀತ. ಅಲ್ಲಿಗೆ ಸುಖ ಅಲ್ಲಿಗೆ ಆಯಿತು, ಸುಖ ಮುಗೀತ ಅಲ್ಲಿಗೆ. ಹಾಗೆ ಜೀವನದೊಳಗೆ ನಾವು ಸುಖದ ಬೆನ್ನ ಹತ್ತೇನು ಹೊರಟೇವಲ್ಲ, ಈ ಸುಖಗಳು ಶಾಶ್ವತವಾಗಿ ಇರೋದಿಲ್ಲ ಅನ್ನೋದನ್ನು ತಿಳ್ಕೊಂಡು ಸುಖವನ್ನು ಅನುಭವಿಸಬೇಕು. ಇದು ಸುಖವನ್ನು ಅನುಭವಿಸಬೇಕು, ನಾವು ತಿಳ್ಕೊಂಡಿರಬೇಕು ಇದು ಹಿಂಗೆ ಇರೋದಿಲ್ಲ. ಈಗ ನನಗೊಂದು ಕುರ್ಚಿ ಹಾಕ್ಯಾರೆ, ಎಷ್ಟು ಸುಖ ಅದ, ಮೆತ್ತಗದ, ಇಲ್ಲೇನು. ಆದರೆ ಏನು ಮಾಡೋದು, ಭಾಳ ತಕ್ಕಿರೋದಿಲ್ಲ ಅಷ್ಟೇ. ಎಷ್ಟೋ ತಕ್ಕ, ಇನ್ನೊಂದು 10 ನಿಮಿಷ ಆದರೆ ಬ್ಯಾಡಪ್ಪ ಕುರ್ಚಿ ಅನ್ನಿಸ್ತದೆ. ಖಾಯಂ ಕುರ್ಚಿ ಮೇಲೆ ಕುಂತಾರೇನು ಹೇಳಿ, ಬೇಕಾದಷ್ಟು ಚಲೋ ಇರಲಿ, ಖಾಯಂ ಕುಂತಾರೇನು, ಹಂಗಾಗುವುದಿಲ್ಲ. ಹೊತ್ತು ಸ್ವಲ್ಪ ಹೊತ್ತು ವಾದ ಬಳಿಕ ಅದೇ ವಸ್ತು ಬ್ಯಾಡ ಅನ್ಸಕ್ಕೆ ಶುರುವಾಗ್ತದೆ, ಅದೇ ವಸ್ತು ಬ್ಯಾಡ ಅನ್ನಿಸ್ತು. ಮನಸ್ಸಿನ ಲೀಲಾ ಇದು, ಜಗತ್ತಿನ ರೀತಿ ಇದು. ಯಾವ ವಸ್ತು ಶಾಶ್ವತವಾಗಿ ಬೇಕು ಅಂತ ಅನ್ಸೋದಿಲ್ಲ.
ಇದು ಜಗತ್ತಿನ ಲಕ್ಷಣ, ಸುಖದ ಲಕ್ಷಣ. ಇದನ್ನು ಅರಿತುಕೊಂಡು ಸುಖವನ್ನು ಅನುಭವಿಸಬೇಕು. ಮತ್ತು ಸುಖ ಅನುಭವಿಸಬಾರದಂತಲ್ಲ, ಇದನ್ನು ತಿಳ್ಕೊಂಡು ಅನುಭವಿಸಬೇಕು. ಬರ್ತದೆ ಹೋಗ್ತದೆ, ಇರೋದಿಲ್ಲ ಕಾಯಿಮು, ಇದು ಲಕ್ಷಣ. ಇದು ಲಕ್ಷಣ. ಯಾವುದೇ ವ್ಯಕ್ತಿಯನ್ನು ತಾವು ತಗೊಳ್ಳಿ, ಯಾವುದೇ ಘಟನೆಯನ್ನು ತಗೊಳ್ಳಿ, ಸ್ವಲ್ಪ ಕಾಲ ಮಾತ್ರ ಚಂದಿರ್ತದೆ. ಸ್ವಲ್ಪ ಕಾಲ ನೀವು ಹೊರಗಿನಿಂದ ಬರ್ತೀರಿ, ಬಹಳ ದೂರ ಊರಿನಿಂದ ಹಲವಾರು ದಿನಗಳ ನಂತರ ಮನೆಗೆ ಬರ್ತೀರಿ. ಮನೆಯೊಳಗೊಂದು ಸುಂದರ ನಾಯಿ ಇರ್ತದ, ಇಲ್ಲೇನು ಶ್ರೀಮಂತರ ಮನೆಯೊಳಗೊಂದು ಚಲೋ ನಾಯಿ ಇರ್ತದ. ಬಂದ ಕೂಡಲೇ ಇವರು ಬಹಳ ಅನೇಕ ದಿನಗಳ ನಂತರ ಬಂದ ಕೂಡಲೇ ನಾಯಿ ಹಿಂಗೆ ಬರ್ತದಲ್ಲ, ಈತನನ್ನು ಆವರಿಸೇ ಬಿಡ್ತದ. ಈತ ಆದರೂ ಕೂಡ ಒಂದು ಕ್ಷಣ ಆಡ್ತಾನ, ಎರಡು ಕ್ಷಣ ಆಡ್ತಾನ, ಏನು ಸುಖ ಆಗಿರ್ತದೆ. ಇಲ್ಲೇನು ಅದಕ್ಕೆ ಬ್ರೆಡ್ ತಂದಿರ್ತಾನೆ, ತಿನ್ನಿಸ್ತಾನೆ, ಎಲ್ಲ ಮಾಡ್ತಾನೆ. ನಾಯಿಗೆ ಅನ್ನಿಸ್ತದ ನನ್ನ ಸುಖ ಇನ್ನು ಕಾಯಿಮಂತ, ಆಗುವುದಿಲ್ಲ. ಮುಂದೆ ಒಂದು ಸ್ವಲ್ಪ ಹೊತ್ತಿನಾಗ ಅದನ್ನು ದೂರ ಸರಿಸಿ. ಹಿಂಗೆ ಇರೋದು ಜಗತ್ತಿಷ್ಟ, ಒಂದು ಕ್ಷಣ ಹಿಂಗಾಗ್ತದ, ಆ ಬಳಿಕ ದೂರ ಸರಿಸ್ತಾರೆ. ಎಲ್ಲ ಅಷ್ಟೆ, ಎಲ್ಲ ಅಷ್ಟೆ. ಅತಿಥಿ ಒಬ್ಬ ಬಂದ ಮನೆಗೆ, ಅಳಿಯ ಒಬ್ಬ ಬಂದ ಅಂತ ಇಟ್ಕೊಳ್ಳಿ. ಒಂದು ದಿವಸ ಸಾವಿಗೆ ಮಾಡಿ ಹಾಕ್ತಾರೆ, ಊಟ ಹೋಳಿಗೆ ಮಾಡಿ ಹಾಕ್ತಾರೆ, ಮತ್ತೇನರ ತಿನ್ನಿಸ್ತಾರೆ, ಉಣಿಸ್ತಾರೆ. ನಮ್ಮ ಅತ್ತಿ ಮನೆಯವರು ಬಹಳ ಚಲೋ ಅದಾರ ತಿಳ್ಕೊಂಡು ಕಾಯಿಮನೆ ಕೂತ ಅಂದರೆ ಗತಿ ಹಂಗಾಗ ಆಗ್ತದೇನು? ಎಷ್ಟು ದಿವಸ ತಿಳ್ಕೊಂಡಿರ್ಬೇಕು. ಅವರು ಹೋಗನ್ನೋಕ್ಕಿಂತ ಮೊದಲೇ ಇವ ಹೊರಟ ಬುದ್ಧಿವಂತ. ಸುಖ ಹಂಗಿರುವುದಿಲ್ಲ, ಸುಮ್ಮನೆ ಒಂದು ಕ್ಷಣ ಸುಖ ಮುಗೀತಲ್ಲಿಗೆ. ಇದನ್ನು ತಿಳ್ಕೊಂಡು ಅಷ್ಟಕ್ಕಷ್ಟೇ ಅನುಭವಿಸ್ತಾ ಇರಬೇಕು.